ಕವಿಶೈಲ. ಓ ನನ್ನ ಪ್ರಿಯತಮ ಶಿಖರ ಸುಂದರನೇ, ನನ್ನ ಜೀವನ ಆನಂದ ನಿಧಿ ಕವಿತಾ ಮನೋಹರಿಯ ಪ್ರಥಮೋತ್ತಮ ಪ್ರಣಯಿ, ವನದೇವಿಯ ಐಸಿರಿಯ ಪೀಠ ಚೂಡಾಮಣಿಯೇ ಓ ಕವಿಶೈಲ. ನಿನ್ನ ಸಂಪದವನ್ ಎನಿತು ಬಣ್ಣಿಸಲಳವು ಕವನದಲ್ಲಿ, ಬೆಳಗಿನಲ್ಲಿ ಬೈಗಿನಲ್ಲಿ ಮಾಗಿಯಲ್ಲಿ ಚೈತ್ರದಲ್ಲಿ, ಮಳೆಯಲ್ಲಿ ಮಂಜಿನಲ್ಲಿ ಹಗಲಿನಲ್ಲಿ ರಾತ್ರಿಯಲ್ಲಿ, ದೃಶ್ಯ ವೈವಿಧ್ಯಮಂ ರಚಿಸಿ ನೀಂ ಭುವನದಲ್ಲಿ, ಸ್ವರ್ಗವಾಗಿಹೆ ನನಗೆ ನೀಲಗಿರಿ ಬ್ರಹ್ಮಗಿರಿ, ಗೇರು ಸೊಪ್ಪೆಯ ಭೀಷ್ಮ ಜಲಪಾತ, ಆಗುಂಬೆ ಶೃಂಗೇರಿ ಚಂದ್ರಾದ್ರಿಗಳನ್ನೆಲ್ಲಮಂ ಕಂಡೆ, ವನರಾಜ ಜಲರಾಶಿ ಸೂರಸ್ತ್ಯಗಳನ್ನುಂಡೆ, ಆದರೆ ಮೀರಿರುವುದು ಅವುಗಳಂ ನಿನ್ನ ಸಿರಿ, ಹೆತ್ತಮ್ಮಗಿಂ ಮತ್ತೊಳರೆ ತಾಯ ಹಳರಂಬೆ. ಕುವೆಂಪು ಅವರು 23/4/1934 ಕವಿಶೈಲದ ಬಗ್ಗೆ ಬರೆದಂತಹ ಕವಿತೆ. ಕವಿಶೈಲ. ಮಿತ್ರರಿರ ಮಾತಿಲ್ಲಿ ಮೈಲಿಗೆ ಸುಮ್ಮನಿರಿ, ಮೌನವೇ ಮಹತ್ತಿಲ್ಲಿ ಈ ಬೈಗು ಹೊತ್ತಿನದು. ಕವಿಶೈಲದಿ ಮುತ್ತಿಬಹ ಸಂಜೆಗತ್ತಲಲ್ಲಿ, ಧ್ಯಾನಸ್ಥ ಯೋಗಿಯಾಗಿದೆ ಮಹಾಸಹ್ಯಗಿರಿ. ಮುಗಿಲ್ದೆರೆಗಳ ಆಗಸದಿ ಮುಗುಳ್ನಗುವ ತದಿಕೆ ಪೆರೆ, ಕೊಂಕು ಬಿಂಕವ ಬೀರಿ ಬಾಂದೇವಿ ಚಂದದಲ್ಲಿ, ನೋಂತ ಸೊಡರಿನ ಹಣತೆ ಹೊಂದೋಣಿಯ ಅಂದದಲ್ಲಿ, ಮೆರೆಯುತ್ತೆ ಮತ್ತೆ ಮರೆಯಾಗುತ್ತೆ ತೇಲುತ್ತಿರೆ, ಬೆಳಕು ನೆಳಲೂ ಸೇರಿ ಶಿವವಾಣಿಯರಂತೆ ಸರಸವಾಡುತ್ತಿವೆ ಅದೋ ತರುತಲ ಧರಾತಲದಿ. ಪಟ್ಟಣದಿ ಬೀದಿಯಲ್ಲಿ ಮನೆಯಲ್ಲಿ ಸರ್ವತ್ರ ಇದ್ದೇ ಇದೆ ನಿಮ್ಮ ಹರಟೆಯ ಗುಲ್ಲು, ಆ ಸಂತೆ ಇಲ್ಲೇಕೆ? ಪ್ರಕೃತಿ ದೇವಿಯ ಸೊಬಗು ದೇಗುಲದಿ, ಆನಂದವೇ ಪೂಜೆ ಮೌನವೇ ಮಹಾಸ್ತೋತ್ರ. ಶ್ರೀ ಕುವೆಂಪು ಅವರು 28/4/1934 ಬರೆದಂತಹ ಕವಿಶೈಲದ ಕುರಿತಾದಂತಹ ಕವಿತೆ ಇದು. ಕವಿಶೈಲದ ಆರಂಭದಲ್ಲಿರ್ತಕ್ಕಂಥದ್ದನ್ನು ಗಮನಿಸ್ಬೋದು.